ಈ ಸಲ ಇನ್ನೊಂದು ವಿಶೇಷತೆ ಏನಂದರೆ ರಜನಿಕಾಂತ್ ಸರ್ ಜೊತೆಗೆ ನೆಲ್ಸನ್ ಅವ್ರ ಡೈರೆಕ್ಷನ್ ಜೈಲರ್ ಅಂತ ಒಂದು ಸಿನಿಮಾ ಒಂದು ಕ್ಯಾಮಿಯೋ ರೋಲ್ ಮಾಡಿದ್ರು. ಒಂದು 10 ಮಿನಿಟ್ಸ್ ಬರ್ತೀನಿ ಬಟ್ ನನಗೆ ಭಾಳ ಖುಷಿ ಕೊಟ್ಟೈತೆ. ಯಾಕಂದರೆ ಅವರಲ್ಲಿ ನಾವು ಚಿಕ್ಕ ವಯಸ್ಸಿಂದ ನಾನು ನೋಡಿದ್ದೇವೆ ಒಂದು ಸಂಬಂಧ ಇದೆ, ಫ್ಯಾಮಿಲಿ ವೈಸೇ ಸಂಬಂಧ ಇದೆ, ಅದೊಂದು ಖುಷಿ. ಆಮೇಲೆ ಸೇಮ್ ಟೈಮ್ ಕ್ಯಾಪ್ಟನ್ ಬಿಲ್ಡರ್ ಅಂತ ಧನುಷ್ ಅವ್ರ ಜೊತೆಗೆ ಇನ್ನೊಂದು ಫಿಲಮ್ ಮಾಡಿದೆ, ಅದು ಆಲ್ಮೋಸ್ಟ್ ಮುಗೀತು. ಸೊ ಈ ಒಂದು ಎರಡು ಒಳ್ಳೆ ಐ ಥಿಂಕ್ ಫಸ್ಟ್ ಈ ಬಸ್ಸಲ್ಲಿ ಅದೊಂದು ಸ್ಪೆಷಲ್ ಮೂವಿ. ಆ್ಯಂಡ್ ಗೋಸ್ಟ್ ನಾಳೆ ಮಾರ್ನಿಂಗ್ 11 o'clock 11:30 ಸಂತೋಷ್ ಥಿಯೇಟ್ರಿಗೆ ಫಸ್ಟ್ ಟೀಸರ್ ಬರ್ತಾ ಇದೆ, ನೋಡೋಣ. ಯಾಕಂದರೆ ಆಲ್ಮೋಸ್ಟ್ ನನಗೂ ಈ ಫಿಲಮ್ ಮೇಲೆ ಒಂದು ವಿಶೇಷವಾದ ಪ್ರೀತಿ. ಯಾಕೆಂದರೆ ಒಂದು ವಿಭಿನ್ನತೆ ಇದೆ ಸಬ್ಜೆಕ್ಟಿಗೆ, ಒಂದು ಫಾಸ್ಟ್ ಕ್ಲಿಕ್ ಫಿಲಮ್ ಆಗುತ್ತೆ. ಶ್ರೀನಿ ಅವನು ಯಂಗ್ಸ್ಟರ್ ಡೈರೆಕ್ಟ್ರು, ಒಳ್ಳೆ ಸೆನ್ಸಿಬಲ್ ಡೈರೆಕ್ಟ್ರು. ಆಲ್ರೆಡಿ ಒಂದು ಬೀರ್ಬಾಲ್, ಆಮೇಲೆ ಮತ್ತೆ ಬೀರ್ಬಾಲ್, ಆಮೇಲೆ ಶ್ರೀನಿವಾಸ ಕಲ್ಯಾಣ, ಶ್ರೀನಿ ಅವ್ರದ್ದು ಚೆನ್ನಾಗಿ ಮಾಡ್ತಾರೆ, ನನಗೆ ಭಾಳ ಖುಷಿ ಕೊಡ್ತು. ಅದರಲ್ಲೂ ಅಷ್ಟೇ ಅನುಪಮ್ ಕೇರ್ ಅವ್ರ ಜೊತೆಯಲ್ಲಿ ಮಾಡೋಂಥ ಒಂದು ಐ ಥಿಂಕ್ ಈಸ್ ಎ ವೆರಿ ಗ್ರೇಟ್ ಆ್ಯಕ್ಟರ್, ಇಟ್ಸ್ ಎ ಗುಡ್ ಸೈನ್. ಆ್ಯಂಡ್ ಪ್ರಭುದೇವರ ಜೊತೆಯಲ್ಲಿ ಸಿನಿಮಾನೂ ಇನ್ನು ಸ್ವಲ್ಪ ಬ್ಯಾಲೆನ್ಸ್ ಮುಗಿತ. ಇವಾಗ ಭರತಿರಣಗಳು ಸ್ಟಾರ್ಟ್ ಮಾಡಿದ್ವಿ ಜೊತೆಯಲ್ಲಿ 45 ಒಂದು ಸಿನಿಮಾ ಅರ್ಜುನ್ ಜನಿಯ ಫಸ್ಟ್ ಟೈಮ್ ಡ್ಯಾನ್ ಮಾಡಿದ್ವಿ. ಸಾಕಷ್ಟು ಫಿಲ್ಮ್ಸ್ಗಳಿದೆ, ಇನ್ನು ನಾಳೆ ಅನೌನ್ಸ್ಮೆಂಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಅದು ಯಾವಾಗ ಯಾವಾಗ ಸ್ಟಾರ್ಟ್ ಮಾಡಬೇಕಂತ ಅದು ಕ್ರಮೇಣ ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಾವು ನೋಡಿರ್ತೀವಮ್ಮ, ನಾನು ಸಂತೋಷ ಪಟ್ಕೊಂಡು ಏನು ಯೂಸ್ ಇಲ್ಲ ಅಲ್ಲ, ಜನ ನೋಡಿರ್ತೀವಿ, ಜನಗಳು ನೋಡ್ಬೇಕು, ನೀವುಗಳು ನೋಡಬೇಕು. ಯಾಕಂದರೆ ಮೀಡಿಯಾದ ಅವ್ರ ಪ್ರತಿಕ್ರಿಯೆ ಏನು ಬರ್ತೈತೆ ನೋಡ್ಬೇಕು. ಯಾಕಂದರೆ ನಿಮ್ಮ ಕರ್ತವ್ಯನ ಆಗುತ್ತೆ, ನೀವು ನೋಡಿ ನೀವು ಹೇಳಿದಾಗಲೇ ಅದರಲ್ಲಿ ಸರಿ ಇದೆಯಾ ಸರಿ ಇಲ್ವಾ, ಸರಿ ಇದ್ದರೆ ಸಂತೋಷ ಪಡ್ತೀವಿ, ಸರಿ ಇಲ್ಲ ಅಂದರೆ ತಿದ್ಕೋತೀವಿ. ಸೊ ಇಟ್ಸ್ ನಥಿಂಗ್ ಬಟ್ ಎಲ್ಲದೂ ಲರ್ನಿಂಗ್ ಪ್ರಾಸೆಸ್. ಬಟ್ ಒಂದು ಲೆವೆಲ್ ಚೆನ್ನಾಗಿದೆ, ಬಟ್ ಜನಗಳಿಗೆ ಎಷ್ಟು ಮಟ್ಟಿಗೆ ಮುಟ್ಟುತ್ತೆ ಅನ್ನೋದು ಕಾದು ನೋಡ್ತೀನಿ. ಗೊತ್ತಿಲ್ಲಮ್ಮ, ಯಾಕಂದ್ರೆ ನಾವು ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾಳೆ ದಿನ ಟೀಸರ್ ಬಂದಮೇಲೆ ಜನ ಏನಂತಾರೆ ಅದನ್ನ ಅಕ್ಸೆಪ್ಟ್ ಮಾಡ್ತಾ ಹೋಗ್ಬೇಕಷ್ಟೇ, ನೋಡೋಣ. ಯಾಕಂದರೆ ನಮ್ಮ ಕೆಲಸ ಮಾಡಿದ್ದೀವಿ, ಶ್ರೀನಿಗೆ ಏನು ಬೇಕೋ ನಾನು ಅದ್ರ ತಕ್ಕಂತೆ ನಾನು ಮಾಡಿದ್ದೀನಿ. ಶ್ರೀನಿ ಮಾಡಿದ್ದನ್ನು ಜನ ನೋಡೇ ಒಪ್ಪಬೇಕು ತಾನೆ. ಶಿವಣ್ಣ ಮಾಡಲಿ, ಶ್ರೀನಿ ಮಾಡಲಿ, ಶ್ರೀನಿ ಡೈರೆಕ್ಟ್ ಮಾಡಿ ಶಿವಣ್ಣ ಆ್ಯಕ್ಟ್ ಮಾಡೋದನ್ನ ಜನ ನೋಡಿ ಮೆಚ್ಚಿದ್ರೆ ನಾವು ಅದರಲ್ಲಿ ಪಾಸ್ ಆದಂಗೆ ಲೆಕ್ಕ. ಕಾಣ್ತಾ ಇದೆ ಇದ್ರ ವೈಸ್, ಏನು ಲುಕ್ ವೈಸ್ ಎಲ್ಲ ತುಂಬ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಅದರಲ್ಲಿ ಸಾಕಷ್ಟು ವಿಶೇಷತೆಗಳಿದೆ. ಆ ಸಿನಿಮಾ ಬಂದು ನೋಡಬೇಕಾದ್ರೆ ನಿಮಗೆ ಅದೊಂದು ಸರ್ಪ್ರೈಸ್ ಎಲಿಮೆಂಟಾಗಿ ಕಾಣುತ್ತೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ನಮ್ಮ ಫೋಟೋ ಫೋಟೋ ಯಾತಿ ಫೋಟೋ ಸರಿ ಬಾಪಾ.